ಬಿಜೆಪಿ ಗೆ ಆಫ್ ಕೋರ್ಸ್ ಗುಡ್ ಬೈ ಹೇಳ್ತಾ ಇದ್ದಾರೆ ಮಾಜಿ ಸಚಿವ ಲಕ್ಷ್ಮಣ ಸವದಿ ಉಪಮುಖ್ಯಮಂತ್ರಿಗಳಾಗಿ ಕೆಲಸ ಮಾಡಿದಂತವರು ಸಚಿವರಾಗಿ ಕೆಲಸ ಮಾಡಿದಂತವರು ಭಾರತೀಯ ಜನತಾ ಪಕ್ಷದಲ್ಲಿ ಬಹಳಷ್ಟು ಗುರುತಿಸಿಕೊಂಡಂತವರು ಈಗ ಗುಡ್ ಬೈ ಹೇಳುವಂತ ಸಮಯ ಬಂದಿದೆ ಅನ್ನೋದನ್ನ ಅಧಿಕೃತವಾಗಿ ಸುಳಿವು ಮೂಲಕ ಕೊಟ್ಟಿದ್ದಾರೆ ಒಂದ ರೀತಿ ಕೃತಜ್ಞತಾ ಪೂರ್ವಕವಾಗಿ ಭಾಷಣವನ್ನ ಮಾಡ್ತಾ ಇರೋದನ್ನ ನೋಡಿದ್ರೆ ಭಾರತೀಯ ಜನತಾ ಪಕ್ಷದ ಎಲ್ಲ ಗಣ್ಯರಿಗೆ ಒಂದು ಆತ್ಮೀಯ ಅಭಿನಂದನೆಗಳನ್ನು ಹೇಳೋದರ ಮೂಲಕ ಇಲ್ಲಿ ವಿದಾಯ ಹೇಳ್ತಾ ಇದ್ದೀನಿ ಅನ್ನೋ ಮಾತುಗಳನ್ನು ಹೇಳ್ತಾ ಇದ್ದಾರೆ ಬಿಜೆಪಿಗೆ ಗುಡ್ ಬೈ ಹೇಳಿದ್ದಾರೆ ಮಾಜಿ ಸಚಿವ ಲಕ್ಷ್ಮಣ ಸವದಿ ಹಾಗಾದ್ರೆ ಅವರ ಮುಂದಿನ ನಡೆ ಏನು ಇದಕ್ಕಿಂತ ಮುಂಚಿತವಾಗಿ ಪವರ್ ಟಿವಿ ಇದಕ್ಕೆ ಪೂರಕವಾದಂತ ಒಂದು ಸುದ್ದಿಯನ್ನು ಪ್ರಸಾರ ಮಾಡಿತ್ತು ಅವರಿಗೆ ಟಿಕೆಟ್ ಕೈ ತಪ್ಪುವ ಎಲ್ಲ ಲಕ್ಷಣಗಳು ಇದ್ದಾವೆ ಅನ್ನೋದನ್ನ ನಿಮ್ಮ ಪವರ್ ಟಿವಿ ವರದಿ ಮುಖೇನ ಪ್ರಸಾರ ಮಾಡಿತ್ತು ಹಾಗಾದ್ರೆ ಕಾಂಗ್ರೆಸ್ ಸೇರ್ತಾರಾ ಮಾಜಿ ಸಚಿವ ಲಕ್ಷ್ಮಣ ಸವದಿ ಎಸ್ ಇನ್ನುಳಿದಂತೆ ಯಾವೆಲ್ಲ ಸ್ಫೋಟಕ ಮಾಹಿತಿಯನ್ನು ನೀಡುತ್ತಾರೆ ಅವರ ಮಾತುಗಳು ಖಂಡಿತವಾಗಲೂ ಕುತೂಹಲಕಾರಿಯಾಗಿದ್ದಾವೆ ಎಸ್ ಲೆಟ್ಸ್ ನಿಮ್ಮ ವಿಧಾನ ಪರಿಷತ್ ಸ್ಥಾನವನ್ನು ಧಿಕ್ಕರಿಸಬೇಕು ಅವೆರಡನ್ನೂ ಕೂಡ ಮೊದಲು ಧಿಕ್ಕರಿಸಿ ಸ್ವಾಭಿಮಾನದಿಂದ ಜನರ ಆದೇಶವನ್ನ ಪಾಲಿಸಬೇಕು ಅಂತಕಂತ ಅನೇಕ ಹಿರಿಯರು ನನಗೆ ಈ ಮಾತುಗಳನ್ನು ಹೇಳಿಕೆ ಪ್ರಾರಂಭ ಮಾಡಿದರು ಅವರ ಮೊದಲನೇ ಆದೇಶ ಏನಂದ್ರೆ भारतीय जनता पक्ष के विधान परिषत् स्थान के राजीनामे को आमले उल्द निर्णय ना हेल्ती अतकले नम क्षेत्र अनेक हिंदर अद्वानी प्रारंभ में सायकाल गटी आगे तीर्मान ना बर्ती ಯಾಕಂದ್ರೆ ನನಗೆ ಒಂದು ದುಃಖದ ಸಂಗತಿ ಏನಂದ್ರೆ ಈ ತೀರ್ಮಾನ ಮಾಡೋಕ್ಕಿಂತ ಮುಂಚೆನೆ ಒಂದ್ ತಿಂಗಳ ಎರಡ್ ತಿಂಗಳು ಅಥವಾ ಆರು ತಿಂಗಳ ಮೊದಲು ಯಾವುದೇ ಕಾರಣಕ್ಕೂ ನಿಮಗೆ ಸ್ಪರ್ಧೆಗೆ ಅವಕಾಶ ನಾನು ಕೊಡೋದಿಲ್ಲ ನಾವು ಹಿಂತಿಂತವರಿಗೆ ಸ್ಪರ್ಧೆಗೆ ಅವಕಾಶವನ್ನು ಕೊಡ್ತೀವಿ ಅಂತ ಹೇಳಿದ್ರೆ ನಾನು ಮಾನಸಿಕವಾಗಿ ನಾನು ಸಿದ್ಧತೆ ಮಾಡ್ಕೊತೀನಿ ಕೊನೆಗಳಿಗೆವರೆಗೂ ಕೂಡ डोंट वेरी ऐ एम आट यू अनेक जन चिंते बेड़ू जो ये कारणकू निम्कली ना तैयार अंत अनेक जन मुखंड ननगेन नन आशे नम हि नम पक्ष मुखंड नो नान दत्गेडी नान चिंतन ಸೌಜನ್ಯಕ್ಕಾದರೂ ಸಹಿತ ಮೊದಲು ನನ್ನ ಜೊತೆಗೆ ಚರ್ಚೆ ಮಾಡಿ ನಾನು ಮುಖ್ಯಮಂತ್ರಿಗಳಿಗೆ ನಾನು ಒಂದೇ ಕೇಳ್ಕೊಳ್ಳು ನಿಮಗೆ ದ್ವೇಷ ನಿಮ್ಮ ಮೇಲೆ ನನಗೆ ದ್ವೇಷ ಇಲ್ಲ ಅಸೂಯೆ ಇಲ್ಲ ನೀವು ಇನ್ನೂ ಬೆಳೆಯಬೇಕು ಇನ್ನೂ ಮತ್ತು ರಾಜ್ಯದ ಮುಖ್ಯಮಂತ್ರಿಗಳಾಗಬೇಕು ಮುಂದಿನ ನಿರ್ಮಾಣದಲ್ಲಿ ರಾಷ್ಟ್ರದ ಪ್ರಧಾನಮಂತ್ರಿಗಳಾಗುವಂತ ಶಕ್ತಿ ಮತ್ತು ವ್ಯಕ್ತಿ ಅಂತ ಒಂದು ಭಗವಂತ ಅವರಿಗೆ ಭಾರತ ದಯಪಾಲಿಸಬೇಕು ಈ ದೇಶದ ಪ್ರಧಾನಿ ಆಗುವಂತ ಒಂದು ಆಗ ಆದ್ಮೇಲೆ ಅವರು ನೋಡುವಂತ ಒಂದು ನನಗೆ ಆಶೆ ಇದೆ ಬಹುಶಃ ಆ ಕಾಲ ಬಹುತೇಕ ಬಸವರಾಜ ಬೊಮ್ಮಾಯಿ ಸಾಹೇಬರಿಗೆ ಸಿಗ್ಬೋದು ಅಂತ ನಾನು ಭಾವಿಸ್ಕೊಂಡಿದ್ದೀನಿ ಅವರು ಈ ರಾಷ್ಟ್ರದ ಪ್ರಧಾನಮಂತ್ರಿ ಆಗುವುದನ್ನ ಬಹುತೇಕ ಯಾರೂ ತಪ್ಪಿಸ್ಲಿಕ್ಕಿಲ್ಲ ಅಂತ ಹೇಳಿ ನನಗೆ ಅನಿಸ್ತದೆ ಅವರಿಗೆ ನನಗೆ ಶುಭ ಕೋರ್ತೀನಿ ಅವರು ಈ ದೇಶದ ಪ್ರಧಾನಮಂತ್ರಿಗಳು ಮುಂದಿನ ನಿರ್ಮಾಣದಲ್ಲಿ ಈ ಸದ್ಯಕ್ಕೆ ಮೋದಿ ಅವರು ಇದ್ದಾಗ ಮಾಡ್ಲಿಕ್ಕಿಲ್ಲ ಮೋದಿ ಅವರು 75 ವರ್ಷ ಆದ್ಮೇಲೆ ಅವರು ನಿವೃತ್ತಿ ಹೊಂದ್ತಾರೆ ಅವಾಗ ಇವರಿಗೆ ಅವಕಾಶ ಸಿಗ್ಬೋದು ಅಂತ ಹೇಳಿದ್ರು ಕೂಡ ನಾನು ತಿಳ್ಕೊಂಡಿದ್ದೀನಿ ಎಲ್ಲರಿಗೂ ಒಳ್ಳೇದಾಗ್ಲಿ ಬೊಮ್ಮಾಯಿ ಸಾಹೇಬರು ಒಂದ್ ಮಾತು ನನಗೆ ಹೇಳಿದ್ರೆ ಏ ನಿನಗೆ ಕೊಡಕ್ಕಾಗಲ್ಲೋ ನೀನು ಸುಮ್ಮನೆ ಬಿದ್ಕೊಂಡಿರೋ ಅಂತ ಹೇಳಿದ್ರೆ ಅದನ್ನು ಕೂಡ ನಾನು ಸಂತೋಷವಾಗಿ ಸ್ವೀಕಾರ ಮಾಡ್ತೀನಿ ಪಾಪ ಅವರು ನನ್ನ ಬಗ್ಗೆ ಪ್ರಯತ್ನ ಮಾಡಿದ್ರು ಅಂತ ಹೇಳಿದ್ರು ಗೊತ್ತಿಲ್ಲ ಭಗವಂತನಿಗೆ ಅದು ಬೊಮ್ಮಾಯಿ ಸಾಹೇಬರು ನನ್ನ ಬಗ್ಗೆ ಪ್ರಯತ್ನ ಮಾಡಿದ್ರೆ ಅವರಿಗೂ ಕೂಡ ನನಗೆ ಅಭಿನಂದನೆ ಹೇಳ್ತೀನಿ ಧನ್ಯವಾದಗಳನ್ನು ಹೇಳ್ತೀನಿ ಅವರು ವಿಧಾನ ಪರಿಷತ್ನ ಸ್ಥಾನವನ್ನು ಅವರಿಗೆ ಕೊಟ್ಟು ನಿನಗೆ ಅಭ್ಯರ್ಥಿಯಾಗಿ ಮಾಡಬೇಕು ಅಂತಕ್ಕಂಥದ್ದನ್ನು ನಾನು ಗಮನದಲ್ಲಿ ಇಟ್ಕೊಂಡಿದ್ದೀನಿ ಅದಕ್ಕೋಸ್ಕರನೇ ನಿನ್ನನ್ನು ವಿಧಾನ ಪರಿಷತ್ನ ಸದಸ್ಯನಾಗಿ ನಾವು ಎರಡನೇ ಬಾರಿಗೆ ನಾವು ಮಾಡ್ತಾ ಇದ್ದೀವಿ ಅಂತ ಹೇಳಿ ಅವ್ರು ಹೇಳಿದರು ಪಾಪ ಅವ್ರದ್ದಿನ್ನೂ ಶಕ್ತಿ ಅಲ್ಲಿ ನಡೆದಿರ್ಲಿಕ್ಕಿಲ್ಲ ಅಂತೇನೋ ಇರ್ಬೋದು ನಾನೇನು ದ್ವೇಷ ಇಲ್ಲ ಅವ್ರ ಬಗ್ಗೆ ನನಗೆ ಯಾವತ್ತೂ ಗೌರವ ಇದೆ
ಯಾಕಂತಂದ್ರೆ ನಾವು ಬಹಳ ಅವ್ರ ತಂದೆಯವರು ಮುಖ್ಯಮಂತ್ರಿಗಳಾದಂತ ಸಂದರ್ಭದಲ್ಲಿ ಅವತ್ತು ನಡೆದ ಅವರ ಜೊತೆಗೆ ನನಗೆ ಒಳ್ಳೆ ಸ್ನೇಹ ಇದೆ. ಒಂದು ದಿವಸ ಪಾಪ ಅವರು ಕಾಂಗ್ರೆಸ್ ಹೋಗ್ಲಿಕ್ಕೆ ಹಂಟಿದ್ರು. ಸಿಸಿ ಪಾಟೀಲ್ರು ನಾನು ಹೋಗಿ ಒಳ್ಳೆ ಗೆಳೆಯನನ್ನ ಕಳ್ಕೋಬಾರ್ದು, ಕಾಂಗ್ರೆಸ್ ಹೋಗೋದು ಬೇಡ, ನಾನು ಇಲ್ಲೇ ಉಳಿಬೇಕು, ಜೆ ಡಿ ಎಸ್ ಬಿಟ್ಟು ಕಾಂಗ್ರೆಸ್ಗೆ ಹೋಗ್ತಕ್ಕಂತ ಸಂದರ್ಭದಲ್ಲಿ ಅವರನ್ನ ನಾವು ವಿನಂತಿ ಮಾಡ್ಕೊಂಡ ನಮ್ಮ ವಿನಂತಿಯನ್ನು ಮನ್ನಿಸಿ ಅವತ್ತು ತಮ್ಮ ನಿರ್ಧಾರವನ್ನ ಬದಲಿ ಮಾಡಿ ಭಾರತೀಯ ಜನತಾ ಪಕ್ಷಕ್ಕೆ ಯಡಿಯೂರಪ್ಪನವ್ರ ಮನೆಯಲ್ಲಿ ಕರ್ಕೊಂಡು ಹೋಗಿ ಯಡಿಯೂರಪ್ಪನವ್ರು ಅವತ್ತು ಬೆಳಿಗ್ಗೆ 5 ಗಂಟೆಗೇನೆ ನಾವು ಅವ್ರನ್ನ ಭೇಟಿಯಾಗಿ ಭಾರತೀಯ ಜನತಾ ಪಕ್ಷಕ್ಕೆ ಬರಬೇಕು ಅಂತ ಹೇಳಿ ನಾವು ವಿನಂತಿಯನ್ನು ಮಾಡ್ಕೊಂಡಿದ್ವಿ. ನಮ್ಮ ವಿನಂತಿಯನ್ನು ಕೂಡ ಅವತ್ತು ಮನ್ನಿಸಿದ್ರು. ಯಾವಾಗಲೂ ಬಸವರಾಜ ಬೊಮ್ಮಾಯಿ ಸಾಹೇಬರು ನಮ್ಮ ಮಾತುಗಳನ್ನ ಯಾವತ್ತೂ ತೆಗೆದು ಹಾಕ್ತಿರ್ಲಿಲ್ಲ, ಒಪ್ಪತ್ತಿದ್ರು.